ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಏಕವಚನದಲ್ಲಿ ಟೀಕಿಸಿದ ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ಅವರನ್ನ ರಾಜ್ಯದಿಂದ ಗಡಿಪಾರು ಮಾಡುವಂತೆ ಸಹಕಾರ ಸಚಿವ ಕೆಎನ್ ರಾಜಣ್ಣ ಆಗ್ರಹಿಸಿದರು. ತುಮಕೂರಿನ ಡಾಕ್ಟರ್ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ಹಿಂದುಳಿದ ವರ್ಗಗಳ ಒಕ್ಕೂಟದ ದಶಮಾನೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಕೆಎನ್ ರಾಜಣ್ಣರವರು ಮಾತನಾಡ್ತಾ ಇದ್ರು. ಅಯೋಧ್ಯೆಯ ರಾಮಮಂದಿರ ಹೆಸರಿನಲ್ಲಿ ನಡೆಯುತ್ತಿರುವ ವಿವಾದದ ಬಗ್ಗೆ ಪ್ರಸ್ತಾಪಿಸಿದ ರಾಜಣ್ಣರವರು, ಹಿಂದುತ್ವದ ಹೆಸರಿನಲ್ಲಿ ಟೀಕಾ ಪ್ರಹಾರ ನಡೆಸುತ್ತಿರುವ ಅನಂತಕುಮಾರ್ ಹೆಗಡೆಯವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನ ಮನಬಂದಂತೆ ಹಾಗೂ ಏಕವಚನದಲ್ಲಿ ಟೀಕಿಸುತ್ತಿರುವ ಅನಂತಕುಮಾರ್ ಹೆಗಡೆಯವರನ್ನ ರಾಜ್ಯದಿಂದ ಗಡಿಪಾರು ಮಾಡುವಂತೆ ನಿರ್ಣಯ ಮಾಡಿ ಎಂದು ಹಿಂದುಳಿದ ವರ್ಗಗಳ ಒಕ್ಕೂಟದ ಮುಖಂಡರಿಗೆ ಸಚಿವ ರಾಜಣ್ಣ ಸೂಚನೆ ನೀಡಿದರು. ನಾಲ್ಗೆಗೂ ಮಿದ್ಲಿಗೂ ಕನೆಕ್ಷನ್ ಇಲ್ಲ ಅವ್ರಿಗೆ ಅಂತ, ಅದರಿಂದ ಕನೆಕ್ಷನ್ ಇಲ್ಲದೇ ಇರೋರ ಬಗ್ಗೆ ನಾವು ಮಾತಾಡಕ್ಕೆ ಹೋಗಲ್ಲ. ನಾಲ್ಗೆಗೂ ಮಿದ್ಲಿಗೂ ಕನೆಕ್ಷನ್ ಇಲ್ಲ ಈಶ್ವರಪ್ಪನವ್ರಿಗೆ ಅಂತ ನಾನು ಹೇಳಿದ್ದಲ್ಲ, ಸಿದ್ದರಾಮಯ್ಯನವ್ರು ಹೇಳಿದ್ರು. ನಮ್ಮ ಲೀಡ್ರ್ ಹೇಳಿದ ಮೇಲೆ ಸತ್ಯ ಅಂತ ನಂಬ್ಕೊಂಡಿದ್ದೀವಿ. ಅಂಥವ್ರ ಮಾತಿಗೆ ನಾವು ಪ್ರತಿಕ್ರಿಯೆ ಕೊಡೋದಿಲ್ಲ. ಅವರೇ ಮನುಷ್ಯನೇನು ರೀ ಅನಂತಕುಮಾರ್ ಹೆಗಡೆ. ಬ್ರಾಹ್ಮಣರು ಅಂದರೆ ಸಾಮಾನ್ಯವಾಗಿ ಸಾತ್ವಿಕರು, ಗೊತ್ತಾಯ್ತಾ, ಸಮಾಜವನ್ನು ಗೌರವಿಸ್ತಕ್ಕಂಥವ್ರು ಅಂತೇಳಿ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಅಂಥ ಸಮುದಾಯದ ಒಬ್ಬ 7 ಸರಿ MP ಹಿಂಗೆಲ್ಲ ಮಾತಾಡ್ತಾರೆ ಅಂತ ಹೇಳಿದ್ರೆ ಮನುಷ್ಯನೇ ಅಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಸಭೆಯಲ್ಲಿ ನಿರ್ಣಯ ಆಗಿದೆ, ಅವರನ್ನ ಗಡಿಪಾರು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೇವೆ. ನಾನು ಹೇಳಿದ್ದೇನೆ, ನಾನು ನಿಮ್ಗೆ ಹೇಳಿದ್ದು, ನಾನು ಟೆಂಟಲ್ಲಿ ಇಕ್ಕಿದ್ರಲ್ಲ ಬೊಂಬೆಗಳು, ಈಗ ನಾನು ಹೋಗಿಲ್ಲ, ಹೋದ್ಮೇಲೆ ಏನಾಗ್ತದೆ ನೋಡ್ಕೊಂಡು ಹೇಳ್ತೇನೆ ನಿಮಗೆ. ಹೋಗ್ತೀರಿ, ಯಾಕೆ ಹೋಗ್ಬಾರ್ದು? ಹಿಂದುಳಿದ ವರ್ಗಗಳ ನೇತಾರರಾಗಿದ್ದ ದಿವಂಗತರುಗಳಾದ ದೇವರಾಜ್ ಅರಸ್ ಮತ್ತು ಬಂಗಾರಪ್ಪ ಮುಖ್ಯಮಂತ್ರಿಗಳಾಗಿದ್ದಾಗ ಬಡವರು ಹಾಗೂ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಅಪಾರವಾಗಿ ಶ್ರಮಿಸಿದ್ದನ್ನ ಈ ಸಂದರ್ಭದಲ್ಲಿ ರಾಜಣ್ಣರವರು ಸ್ಮರಿಸಿಕೊಂಡರು. August 20 ದಿವಂಗತ ಡಿ ದೇವರಾಜ್ ಅರಸರವರ ಜನ್ಮದಿನಾಚರಣೆಯನ್ನ ದಾರ್ಶನಿಕರ ಜಯಂತಿಯನ್ನಾಗಿ ಮಾರ್ಪಡಿಸಿಕೊಂಡು ಲಕ್ಷಾಂತರ ಜನ ಸೇರುವ ಕಾರ್ಯಕ್ರಮವನ್ನಾಗಿ ಮಾಡುವಂತೆ ಹಿಂದುಳಿದ ವರ್ಗಗಳ ಒಕ್ಕೂಟಕ್ಕೆ ರಾಜಣ್ಣರವರು ಸಲಹೆ ನೀಡಿದರು. ರಾಜಕಾರಣಿಗಳು ಜಾತಿ ನಾಯಕರಾಗದೆ ಬಡವರ ನಾಯಕರಾಗುವ ಮೂಲಕ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಬೇಕೆಂದು ಹೇಳಿದರು. ಕೆಪಿಸಿಸಿ ಉಪಾಧ್ಯಕ್ಷ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಸಿ ವೇಣುಗೋಪಾಲ್, ಜಾತ್ಯತೀತ ಮಾನವ ವೇದಿಕೆ ಅಧ್ಯಕ್ಷ ಟಿಆರ್ ಆಂಜನಪ್ಪ, ಹಿಂದುಳಿದ ವರ್ಗಗಳ ಒಕ್ಕೂಟದ ಅಧ್ಯಕ್ಷ ಧನ್ಯಾಕುಮಾರ್, ಮುಖಂಡರುಗಳಾದ ಪಿ ಮೂರ್ತಿ, ಗುರುಪ್ರಸಾದ್, ವೆಂಕಟಸ್ವಾಮಿ ಸೇರಿದಂತೆ ಅನೇಕ ಪ್ರಮುಖರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಸುಮಾರು 35 ಮಂದಿಗೆ ಕೆಎನ್ ರಾಜಣ್ಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಚೀನಿ ಪುರುಷೋತ್ತಮ್ ಮತ್ತು IFWJ ರಾಷ್ಟೀಯ ಸಂಘಟನಾ ಕಾರ್ಯದರ್ಶಿ ಡಿಎಂ ಸತೀಶ್ ರವರನ್ನ ವಿಶೇಷವಾಗಿ ಗೌರವಿಸಲಾಯಿತು. ಕ್ಯಾಮರಾಮನ್ ಚೇತನ್ ಜೊತೆ ಮಾರುತಿ ಪ್ರಸಾದ್. ಕೋಲಾರದ ನಾರಾಯಣಿ ಸಮುದಾಯ ಭವನದಲ್ಲಿ ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ವತಿಯಿಂದ ಭೀಮಾ ಸಮಾವೇಶ ಹಮ್ಮಿಕೊಳ್ಳಲಾಯಿತು. ನಾರಾಯಣಿ ಸಮುದಾಯ ಭವನದಲ್ಲಿ ರಾಜ್ಯ ಬಿಜೆಪಿ ಎಸ್ಸಿ ಮೋರ್ಚಾ ವತಿಯಿಂದ ಬಲವರ್ಧನೆಗಾಗಿ ಭೀಮಾ ಸಮಾವೇಶ ಹಮ್ಮಿಕೊಂಡಿದ್ದು, ಸಮಾವೇಶದಲ್ಲಿ ಎಸ್ಸಿ ಮೋರ್ಚಾ ರಾಜ್ಯಾಧ್ಯಕ್ಷ ಶಾಸಕ ಸಿಮೆಂಟ್ ಮಂಜು, ಕೊಳ್ಳೇಗಾಲ ಶಾಸಕ ಎನ್ ಮಹೇಶ್, ಸಂಸದ ಎಸ್ ಮುನಿಸ್ವಾಮಿ, ಎಂಎಲ್ಸಿ ಚಲವಾದಿ ನಾರಾಯಣಸ್ವಾಮಿ, ಜಿಲ್ಲೆಯ ದಲಿತ ಸಂಘಟನೆಗಳ ನಾಯಕರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ಹರ್ಷವರ್ಧನ್, ಅಮೋಕ್ ಟಿವಿ, ಕೋಲಾರ. ನಾಡಿನಾದ್ಯಂತ ಸಂಕ್ರಾಂತಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಿದ್ರೆ ಕೋಲಾರದ ಆ ಗ್ರಾಮದ ಜನರು ನೂರಾರು ವರ್ಷಗಳಿಂದ ಹಬ್ಬದ ಆಚರಣೆಯಿಂದ ದೂರ ಉಳಿದಿದ್ದಾರೆ. ಸುಗ್ಗಿ ಹಬ್ಬವನ್ನೇ ಮರೆತಿರೋ ಗ್ರಾಮ ಇದೆಯಾ? ತೋರಿಸ್ತೀವಿ ನೋಡಿ. ರಾಜ್ಯದೆಲ್ಲೆಡೆ ವರ್ಷದ ಮೊದಲ ಹಬ್ಬ ಸುಗ್ಗಿ ಹಬ್ಬ, ರೈತನ ಹಬ್ಬ ಸಂಕ್ರಾಂತಿಯನ್ನ ಆಚರಣೆ ಮಾಡಲಾಗುತ್ತದೆ. ಆದರೆ ಕೋಲಾರದ ಈ ಗ್ರಾಮದಲ್ಲಿ ಮಾತ್ರ ಕಳೆದ 100 ವರ್ಷಗಳ ಹಿಂದೆ ಆಚರಣೆ ಮಾಡಿದ ಸಂಕ್ರಾಂತಿ ಹಬ್ಬ ಗ್ರಾಮದಲ್ಲಿ ಕತ್ತಲಾಗಿ ಪರಿಣಮಿಸಿ ಸೂತಕದ ಛಾಯೆ ಸೃಷ್ಟಿ ಮಾಡಿಸಿತಂತೆ. ಕೋಲಾರ ತಾಲೂಕಿನ ಅರಾಬಿ ಕೊತ್ತನೂರು ಗ್ರಾಮದಲ್ಲಿ 100 ವರ್ಷಗಳ ಹಿಂದೆ ಸಂಕ್ರಾಂತಿ ಹಬ್ಬದಂದು ಗ್ರಾಮದೆಲ್ಲೆಡೆ ಹಸಿರು ತೋರಣಗಳಿಂದ ಊರೆಲ್ಲ ಸಿಂಗರಿಸಿ ಊರಿಗೆ ಚಪ್ಪರ ಹಾಕಿ ಸಾಮೂಹಿಕವಾಗಿ ಹಬ್ಬವನ್ನ ಆಚರಿಸಲು ಗ್ರಾಮದ ಹಿರಿಯರು ಸಕಲ ತಯಾರಿಗಳನ್ನ ಮಾಡಿ ಮುಗಿಸಿದರು. ಇನ್ನೇನು ಬೆಳಕರಿದು ಬೆಳಗ್ಗೆ ಹಬ್ಬವನ್ನ ಆಚರಿಸುವ ಗ್ರಾಮದ ಜನರ ಕಣ್ಣಿಗೆ ಬೆಳಗ್ಗೆ ಕಾಣಿಸಿದ್ದು ಸಾಲು ಸಾಲು ಮೂಕ ಜೀವಿಗಳ ಮಾರಣ ಹೋಮ. ಹೌದು, ಬೆಳಗ್ಗೆ ಎದ್ದು ಗ್ರಾಮದವರು ತಮ್ಮ ದನ ಕರುಗಳ ಮುಖವನ್ನ ನೋಡಿ ಮುಂದಿನ ಕೆಲಸಗಳನ್ನ ಮಾಡೋ ವಾಡಿಕೆಯನ್ನ ಇಂದು ನೋಡಬಹುದು.
ಹಬ್ಬ ಆಚರಿಸುವ ದಿನವೂ ಸಹ ಎಂದಿನಂತೆ ಗ್ರಾಮಸ್ಥರು ಮೊದಲು ದನ ಕರುಗಳ ಕಡೆ ಮುಖ ಮಾಡುತ್ತಿದ್ದಂತೆ ಇದ್ದಕ್ಕಿದ್ದ ಹಾಗೆ ದನ ಕರುಗಳು ಕುಸಿದು ಬಿದ್ದು ಸಾವನ್ನಪ್ಪಿದವಂತೆ. ಹಾಗಾಗಿಯೇ ಇಂದಿಗೂ ಸಂಕ್ರಾಂತಿ ಹಬ್ಬದಂದು ಗ್ರಾಮದಲ್ಲಿ ಯಾವುದೇ ಸಂಭ್ರಮ ಸಡಗರ ಕಾಣುವುದಿಲ್ಲ. ತಾಲೂಕು ಅರಾಬಿ ಕೊತ್ನೂರು ಗ್ರಾಮ, ಇಲ್ಲಿ ಸುಮಾರು 15-20 ದೇವಸ್ಥಾನಗಳಿದ್ದಾವೆ. ನಮ್ಮನ್ನು ಇದು ನಮ್ಮ ಗ್ರಾಮ, ಸಾಮಾನ್ಯವಾಗಿ ಎಲ್ಲರೂ ದೇವಸ್ಥಾನಗಳಿರುವ ಗ್ರಾಮ ಅಂತ ಕರೀತಾರೆ. ಇಲ್ಲಿ ನಾವು ವರ್ಷ ಪೂರ್ತಿಯಾಗಿ ಇಲ್ಲಿ ದೇವಸ್ಥಾನಗಳಲ್ಲೆಲ್ಲ ಎಲ್ಲ ಪೂಜೆ ದೇವಸ್ಥಾನಗಳಲ್ಲಿ ಪೂಜೆಗಳು ನಡೀತಾ ಇರ್ತವೆ. ಅದೇ ರೀತಿ ಸಂಕ್ರಾಂತಿ ನಮ್ಮ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬ ಮಾತ್ರ ಮಾಡ್ತಾಯಿಲ್ಲ, ಎಲ್ಲ ದೇವಸ್ಥಾನಗಳ ಪೂಜೆ ಮಾತ್ರ ಮಾಡ್ತಾರೆ, ಆದರೆ ದನಗಳು ಎತ್ತುಗಳು ಓಡಿಸೋದು ಅಂಥದ್ದು ಏನು ಮಾಡ್ತಾಯಿಲ್ಲ. ಯಾಕೆಂದರೆ ಹಿಂದೆ ನಮ್ಮ ಪೂರ್ವಿಕರು ಈ ಥರ ಸಂಕ್ರಾಂತಿ ಹಬ್ಬ ಮಾಡಿಬಿಟ್ಟು ಆವತ್ತು ಎತ್ತುಗಳನ್ನ ಈ ಬೆಂಕಿ ಹಾಕ್ಬಿಟ್ಟು ಅಗಿನಗುಂಡಲ್ಲಿ ಏನೋ ಎತ್ತುಗಳನ್ನೆಲ್ಲ ಪೂಜೆ ಮಾಡಿ ಬಿಟ್ಟಾಗೆ ಆ ಎತ್ತುಗಳು ಓದೋ ಮತ್ತೆ ಬರಲೇ ಇಲ್ವಂತೆ, ಈ ಗ್ರಾಮಕ್ಕೆ ವಾಪಸ್ಸೇ ಬರಲಿಲ್ವಂತೆ. ಸೊ ಹಂಗಾಗ್ಬಿಟ್ಟು ಆವತ್ತು ಗೊತ್ತುಗಳೆಲ್ಲ ಕಣ್ಸಾಕಿದ್ರೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ನಾವಂತೂ ಕಣ್ಣಾರೆ ಕಂಡಿಲ್ಲ, ನಮ್ಮ ಹಿರಿಯರು ಅದನ್ನು ನಾವು ಯಥಾಸ್ಥಿತಿ ಈವರೆಗೂ ಮುಂದುವರಿಸ್ಕೊಂಡು ಬಂದಿದ್ದೀವಿ. ಹಂಗಾಗಿ ನಾವು ಸಂಕ್ರಾಂತಿ ಹಬ್ಬವನ್ನು ಯಾವುದೇ ಮಾಡ್ತಾ ಇಲ್ಲ ಈ ಊರಲ್ಲಿ. ಹೀಗಾಗಿ ಇಂದಿಗೂ ಗ್ರಾಮದಲ್ಲಿನ ಕರಿ ಛಾಯೆ ಇಂದಿಗೂ ದೂರವಾಗಿಲ್ಲ. ಗ್ರಾಮದಲ್ಲಿ ಹಿಂದೂ ಸಂಪ್ರದಾಯದಂತೆ ವರ್ಷವಿಡೀ ಬರೋ ಹಬ್ಬಗಳನ್ನು ಸಂಭ್ರಮದಿಂದ ಬರಮಾಡಿಕೊಳ್ಳೋ ಇಲ್ಲಿನ ಜನರು ಈಗಲೂ ಸಂಕ್ರಾಂತಿ ಹಬ್ಬವೆಂದರೆ ಒಂದೆಜ್ಜೆ ದೂರ ಉಳಿಯೋ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಸಂಕ್ರಾಂತಿ ಹಬ್ಬದ ದಿನದಂದು ಊರಿನಲ್ಲಿ ದೇವಸ್ಥಾನಗಳಲ್ಲಿ ಎಂದಿನಂತೆ ಪೂಜೆ ಬಿಟ್ಟರೆ ಮನೆಗಳಲ್ಲಿ ಮಾತ್ರ ಆಚರಣೆಗಳಿಲ್ಲದೆ ಇರ್ತಾರೆ. ಎಲ್ಲೆಡೆ ಹಬ್ಬದಂದು ದನ ಕರು ಮತ್ತು ಎತ್ತುಗಳನ್ನು ಶುಚಿಗೊಳಿಸಿ ಸಿಂಗಾರಗೊಳಿಸುವ ರೈತರು ಒಂದೆಡೆಯಾದರೆ ಈ ಗ್ರಾಮದ ಜನರು ಮಾತ್ರ ಹಬ್ಬದ ದಿನ ಹಸು ಎಮ್ಮೆ ಮತ್ತು ಎತ್ತುಗಳಿಗೆ ಸ್ನಾನ ಮಾಡಿಸದೆ ಪೂಜೆಗಳನ್ನು ಮಾಡದೆ ಹಬ್ಬದಿಂದ ದೂರ ಉಳಿಯುತ್ತಾರೆ. ಗ್ರಾಮದೆಲ್ಲೆಡೆ ಈಗಲೂ 60 ವರ್ಷ ದಾಟಿರುವ ಹಿರಿಯರು ಇಂದಿಗೂ ಹಬ್ಬದ ಆಚರಣೆಯನ್ನು ವಿರೋಧಿಸಿದ್ದು ಕೆಲವರಂತೂ ಸಂಕ್ರಾಂತಿ ಹಬ್ಬದ ದಿನವನ್ನು ಕೇವಲ ಕ್ಯಾಲೆಂಡರ್ನಲ್ಲಿ ನೋಡೋ ಹಾಗಿದೆ. ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದರೆ ದನ ಕರು ಎಮ್ಮೆ ಎತ್ತುಗಳು ಸೇರಿದಂತೆ ಮೂಕ ಜೀವಿಗಳ ಜೀವಕ್ಕೆ ಕುತ್ತು ಬರೋ ಮಾತು ಇನ್ನು ಗ್ರಾಮದವರ ಮನಸ್ಸಿನಿಂದ ದೂರವಾಗದೆ ಹಾಗೆ ಉಳಿದಿದೆ. ಇನ್ನು ಕೆಲ ಹಿರಿಯರು ಹಬ್ಬವನ್ನು ಆಚರಿಸಿದರೆ ತಮ್ಮ ದೇಹದಲ್ಲಿ ನಿಶಕ್ತಿ ಮನೋಭಾವ ಉಂಟಾಗುತ್ತೆ ಎಂದು ತಮ್ಮ ಮಕ್ಕಳಿಗೆ ಮನವರಿಕೆ ಮಾಡಿಕೊಟ್ಟಿರುವ ಕಾರಣ ಮುಂದಾಗೋ ಅನಾಹುತದಿಂದ ಪಾರಾಗಲು ಹಬ್ಬವನ್ನೇ ಮರೆತು ಬಿಟ್ಟಿದ್ದಾರೆ ಈ ಗ್ರಾಮದ ಜನರು. ಹರ್ಷವರ್ಧನ್, ಅಮೋಕ್ ಟಿವಿ, ಕೋಲಾರ. ದೇವನಹಳ್ಳಿ ಹೋಬಳಿಯ ಬಿಜ್ಜವಾರ ಗ್ರಾಮದಲ್ಲಿ ಸುಗ್ಗಿ ಹಬ್ಬ ಸಂಕ್ರಾಂತಿಯನ್ನ ಸಂಭ್ರಮ ಸಡಗರದಿಂದ ಗ್ರಾಮಸ್ಥರೆಲ್ಲರೂ ಒಗ್ಗೂಡಿ ಆಚರಣೆ ಮಾಡಿದ್ದಾರೆ. ಇನ್ನು ಜಾನಪದ ಕಲಾ ತಂಡಗಳಾದ ವೀರಗಾಸೆ, ತಮಟೆ ವಾದನಗಳು ಮೆರಗು ನೀಡಿದ್ವು. ಗ್ರಾಮದೇವರಾದ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಬೆಳಗ್ಗೆ 5 ಗಂಟೆಗೆ ಗೋಪೂಜೆ ಮಾಡುವ ಮೂಲಕ ಹಬ್ಬದ ಆಚರಣೆಗೆ ಚಾಲನೆ ನೀಡಲಾಯಿತು. ದೇವರಿಗೆ ವಿಶೇಷ ಹೂವಿನ ಅಲಂಕಾರ, ಅಭಿಷೇಕ, ಬೆಣ್ಣೆ ಅಲಂಕಾರ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಸರ್ಕಾರಿ ಶಾಲೆಯ ಮುಂಭಾಗದಲ್ಲಿ ಕಾಟಮರಾಯನ ಗುಡಿಯನ್ನು ನಿರ್ಮಿಸಲಾಗಿತ್ತು. ಗ್ರಾಮದ ಪ್ರತಿಯೊಂದು ಮನೆಯಿಂದಲೂ 3 ತಂಬಿಟ್ಟಿನ ದೀಪಗಳನ್ನು ಮಾಡಿ ವಿವಿಧ ಹೂಗಳಿಂದ ಅಲಂಕಾರ ಮಾಡಿದ ತಂಬಿಟ್ಟಿನ ದೀಪಗಳನ್ನು ಮಹಿಳೆಯರು ಮಕ್ಕಳು ಹೊತ್ತುಕೊಂಡು ಮೆರವಣಿಗೆಯ ಮುಖಾಂತರವಾಗಿ ಬಂದು ಕಾಟಮರಾಯ ವೆಂಕಟರಮಣ ಸ್ವಾಮಿ ಹಾಗೂ ವೇಣುಗೋಪಾಲ ಸ್ವಾಮಿಗೆ ಬೆಳಗಿದ್ರು. ಬೆಜ್ಜವಾರ ಗ್ರಾಮದಲ್ಲಿ ಹಬ್ಬದ ಸಂಭ್ರಮದ ಕಳೆ ಕಟ್ಟಿತು. ಯುವಕರು ಗ್ರಾಮದ ಹಿರಿಯ ಮುಖಂಡರ ಸಲಹೆಯಂತೆ ಉತ್ಸಾಹದಿಂದ ಈ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದ ದೃಶ್ಯಗಳು ಕಂಡು ಬಂದವು. ಶನಿ ಪ್ರಭಾವ ಪೌರಾಣಿಕ ನಾಟಕವನ್ನು ಏರ್ಪಡಿಸಿದರು. ರಥವನ್ನು ವಾಪಸ್ಸು ದೇವಾಲಯದ ಬಳಿಗೆ ಎಳೆಯಲಾಗಿತ್ತು. ನೂರಾರು ವರ್ಷಗಳಿಂದ ಈ ಆಚರಣೆಯು ನಡೆಸಿಕೊಂಡು ಬರಲಾಗ್ತದೆ. ಹಿಂದೆ ನಮ್ಮೂರಿನ ತೋಪಿನಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತಿದ್ದು ಸುತ್ತಮುತ್ತಲಿನ ಹಳ್ಳಿಗಳಿಂದ ಸಾವಿರಾರು ಮಂದಿ ಸೇರುತ್ತಿದ್ದರು. ಬಂದವರಿಗೆಲ್ಲ ಅನ್ನದಾನ ನಡೆಯುತ್ತಿತ್ತು. ನೂರಾರು ಜೋಡಿ ಎತ್ತುಗಳು ಬರುತ್ತಿದ್ದವು. ಎತ್ತುಗಳೇ ಈ ಹಬ್ಬದ ಪ್ರಮುಖ ಆಕರ್ಷಣೆಯಾಗಿರುತ್ತಿತ್ತು. ಈಗ ಎತ್ತುಗಳೇ ಇಲ್ಲ. ಕಾಲಕ್ರಮೇಣ ಜಾತ್ರೆಯು ನಿಂತು ಹೋಗಿದೆ. ಈಗ ಗ್ರಾಮದ ಮಧ್ಯೆ ಈ ಆಚರಣೆಯನ್ನ ಮಾಡಿಕೊಂಡು ಬರುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ
ಯುವಕರು ಈ ಆಚರಣೆಯನ್ನ ಮುಂದುವರಿಸಿಕೊಂಡು ಹೋಗುತ್ತಾರೆ ಅಂತ ಗ್ರಾಮ ಪಂಚಾಯತಿ ಸದಸ್ಯ ರಾಮಸ್ವಾಮಿ ತಿಳಿಸಿದ್ದಾರೆ. ಸ್ವಾಮಿ ಸಂಕ್ರಾಂತಿಯ ಪ್ರಯುಕ್ತ ವೇಣುಗೋಪಾಲ ಸ್ವಾಮಿ ರಥೋತ್ಸವ ಎಷ್ಟು ವರ್ಷದಿಂದ ನಡೀತಾ ಇದೆ? ಸುಮಾರು ಏನಂದ್ರೆ 250-300 ವರ್ಷದಿಂದ ನಡೀತಾ ಇದೆ. ಏನ್ ಇತಿಹಾಸ ಅಣ್ಣ? ಇದು ವೇಣುಗೋಪಾಲ ಸ್ವಾಮಿ ರಥೋತ್ಸವ ಸುಮಾರು ದಿನದಿಂದ ಮಾಡ್ಕೊಂಬಂದವ್ರೆ. ಈ ಒಂದು ರಥೋತ್ಸವನ ಸುಮಾರು 1 ಕಿಲೋಮೀಟರ್ ದೂರವರೆಗೂ ತಗೊಂಡು ಹೋಗ್ತಾ ಇತ್ತು ಮುಂಚೆ. ಈಗ ಒಂದು 1/2 ಕಿಲೋಮೀಟರ್ 1 ಕಿಲೋಮೀಟರ್ ತಗೊಂಬಂದಿದ್ರು. ಮುಂಚೆ ಎತ್ತುಗಳಿಗೆಲ್ಲ ಶೃಂಗಾರ ಮಾಡಿದ್ ಮಾಡೋರು, ಈಗ ಎತ್ತುಗಳಿಗೆಲ್ಲ ಏನಿಲ್ಲ. ಅಣ್ಣ ಬೆಳಗ್ಗೆ ಮತ್ತೆ ಗೋಪೂಜೆ ಮಾಡಿಬಿಟ್ಟು ದೇವ್ರನ್ನೆಲ್ಲ ತೊಳೆದು ಬೆಣ್ಣೆ ಅಭಿಷೇಕ ಎಲ್ಲ ಮಾಡಿ ಇದು ಮಾಡಿದ್ದಾರೆ. ಈಗ ರಥಕ್ಕೆ ಕುದಿಸಿದ್ದಾರೆ ಅಲ್ಲಿ ಮೂಲ ವಿಗ್ರಹಗಳು. ಈಗ ಇಲ್ಲಿ ಕಾಟಮರಾಯನ ಗುಡಿ ಹತ್ರ ಬಂದು ದೀಪಗಳೆಲ್ಲ ಹೆಣ್ಮಕ್ಳೆಲ್ಲ ದೀಪಗಳೆಲ್ಲ ಮಾಡಿದ್ದಾರೆ. ಆ ದೀಪಗಳೆಲ್ಲ ಇಲ್ಲಿ ಬೆಳಗ್ಗೆ ಮತ್ತೆ ವೆಂಕಟರಮಣ ಸ್ವಾಮಿ ಮತ್ತು ವೇಣುಗೋಪಾಲ ಸ್ವಾಮಿಗೆ ಕೆಳಗಡೆ ತಗೊಂಡು ದೀಪಗಳು ಬೆಳಗ್ತಾರೆ. ಸುಮಾರು ಮುಂಚೆ ಒಂದು 250 ವರ್ಷ ಮುಂಚೆ ಸುಮಾರು ವಿಜೃಂಭಣೆಯನ್ನು ಮಾಡೋರು. ಈಗ ಬರ್ತಾ ಬರ್ತಾ ಕಾಲಕ್ರಮೇಣ ಸ್ವಲ್ಪ ಅದು ಕಡಿಮೆ ಆಗ್ತಾರೆ. ನಿಮ್ಮ ಹೆಸರು? ನಮ್ಮ ಹೆಸರು ರಾಮಸ್ವಾಮಿ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಸ್ಪರ್ಧಿಸಲು ಅವಕಾಶ ನೀಡುವಂತೆ ರಾಜ್ಯದ ನಾಯಕರಿಗೆ ಮನವಿ ಮಾಡಿದ್ದೇನೆ ಎಂದು ಯಲಹಂಕ ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಅವರ ಪುತ್ರ ವಿಶ್ವವಾಣಿ ಫೌಂಡೇಶನ್ನ ನಿರ್ದೇಶಕ ಅಲೋಕ್ ವಿಶ್ವನಾಥ್ ದೇವನಹಳ್ಳಿಯಲ್ಲಿ ತಿಳಿಸಿದ್ದಾರೆ. ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮೈದಾನದಲ್ಲಿ ನಡೆಯುತ್ತಿರುವ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಭಾಗವಹಿಸಿದ್ದ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಯಲಹಂಕ ವಿಧಾನಸಭಾ ಕ್ಷೇತ್ರವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸೇರುವ ಕಾರಣ ನಾವು ಕ್ಷೇತ್ರದ ಎಲ್ಲಾ ತಾಲೂಕುಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳು ಮಾಡಿದ್ದೇವೆ, ಟೈಲರಿಂಗ್ ಕಾರ್ಯಕ್ರಮಗಳು ಮಾಡಿದ್ದೇವೆ. ಕೇವಲ ಚುನಾವಣೆ ಬಂದಾಗ ಮಾತ್ರ ಮಾಡುತ್ತಾ ಇಲ್ಲ, ಮೊದಲಿನಿಂದಲೂ ಮಾಡಿಕೊಂಡು ಬರುತ್ತಿದ್ದೇವೆ. ಪಕ್ಷದಿಂದ ಸರ್ವೆ ಮಾಡುತ್ತಾರೆ, ಪಕ್ಷದ ನಾಯಕರು ಏನು ತೀರ್ಮಾನ ತೆಗೆದುಕೊಳ್ತಾರೋ ಕಾದು ನೋಡಬೇಕು ಎಂದರು. ಪಾರ್ಟಿಯವರು ಬಿಟ್ಟಿದ್ರು, ಏನು ಸರ್ವೆಗಳು ಮಾಡ್ತಾರೆ, ಸರ್ವೆ ಎಲ್ಲ ಮಾಡಿ ಎಲ್ಲರೂ ಒಂದು ಅಭಿಪ್ರಾಯ ತಗೊಂಡು ಏನು ವಾಸ್ತುವಂಶ ಹಿತಾಸಕ್ತಿಗಳು ತಿಳ್ಕೊಂಡು ಡಿಸಿಷನ್ ತಗೊಂಡು ನಾನು ಕೂಡ ಆಕಾಂಕ್ಷಿದ್ದೇನೆ ಅಂತ ತಿಳಿಸಿದೆ. ಕ್ಷೇತ್ರದ ಪಕ್ಷ ಸಂಘಟನೆ ಏನನ್ನು ಸಿದ್ಧತೆಗಳು ಮಾಡ್ಕೊಳ್ತಿದ್ದೀರಿ ಸರ್? ತಾವು ಕೂಡ ನಾವು ಬಂದು ಯಲಹಂಕಲ್ ಫಸ್ಟಿಂದನೂ ಸಂಘಟನೆ ಮಾಡ್ತಾನೆ ಇದ್ದೀವಿ, ಬರೀ ಎಂ ಪಿ ಎಲೆಕ್ಷನ್ ಅಂತಲ್ಲ. ಫಸ್ಟಿಂದ ಕೂಡ ನಾವು ನಮ್ಮ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ನಾವೇ ಒಂದು ಹೆಲ್ತ್ ಕ್ಯಾಂಪ್ಗಳು ಮಾಡೋಂಥದ್ದು, ನಾವು ಟೈಲರಿಂಗ್ ಟ್ರೈನಿಂಗ್ ಕೊಡೋಂಥದ್ದು ಇರ್ಬೋದು, ಮಹಿಳೆಯರಿಗೆ ಫ್ರೀ ಮಿಷಿನ್ ನಾವು ಕೊಟ್ಟು ಹೋಗ್ತೀವಿ, ಅವ್ರಿಗೆ ಒಂದು ಸ್ವಾವಲಂಬಿ ಆಗಬೇಕು ಅಂತ. ಭಾಳಷ್ಟು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಗಳಿದಾವಲ್ಲ, ಅವೆಲ್ಲ ಕೂಡ ಒಂದು ಫಲಾನುಭವಿಗಳು ಒಂದು ರೀಚ್ ಆಗೋ ರೀತಿ ಒಂದು ಕ್ಯಾಂಪ್ಗಳು ಮಾಡೋಂಥದ್ದು ಎಲ್ಲ ಕೂಡ. ನಾವು ಬರೀ ಯಲಹಂಕ ಸೀಮಿತ ಅಲ್ಲ, ನಾವು ಬೇರೆ ಕ್ಷೇತ್ರಗಳಿಗೆ ಈ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗೆ 8 ಕ್ಷೇತ್ರ ಬರ್ತವೆ ಯಲಹಂಕ ಬಿಟ್ಟು, ಬೇರೆ ನಮ್ಮ ಯಲಹಂಕಕ್ಕೆ ಮಾತ್ರ ಸೀಮಿತ ಇಲ್ಲ, ಬೇರೆ ಕ್ಷೇತ್ರದವರು ಏನೇ ಒಂದು ಕಷ್ಟಕ್ಕೂ ಕೂಡ ಆಗ್ಬರ್ತೀವಿ. ಮತ್ತು ಪಕ್ಷಾತೀತವಾಗಿ ಕೂಡ ನಾವು ಸಹಾಯ ಮಾಡ್ತಾಯಿದ್ವಿ ಅವರಿಂದ ಕೂಡ. ಮತ್ತು ನಾವು ಏನಂದರೆ ನಮ್ಮ ಪಾರ್ಟೀಲಿ ಏನೋ ಒಂದು ಪದಾಧಿಕಾರಿಗಳಿರ್ತಾರೆ, ನಮ್ಮ ಕಾರ್ಯಕರ್ತರಿರ್ತಾರೆ, ಅಂಥವ್ರನ್ನೊಂದು ಮಾತಾಡ್ಸೋಂಥ ಕೆಲಸ ಇರ್ತದೆ. ಮತ್ತು ಏನೇ ಕೂಡ ಇದ್ರೂ ಕೂಡ ನಾವು ಒಂದು ಸ್ಪಂದನೆ ಮಾಡೋದು. ಸರ್, ಈಗ ಸುಧಾಕರ್ ಅವರು ಮತ್ತು ಎಂ ಟಿ ಬಿ ನಾಗರಾಜ್ ಕೂಡ ರೇಸಲ್ಲಿದ್ದಾರೆ, ಅವರು ಕೂಡ ಆಕಾಂಕ್ಷಿಗಳಾಗಿದ್ದಾರೆ. ಈ ಒಂದು ಇದರಲ್ಲಿ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ ಅಂತ ಭರವಸೆ ಇದೆಯಾ ಸರ್ ಪಾರ್ಟಿ ಅಲ್ಲ? ಈಗ ನಾವು ಅವರು ಇಬ್ಬರು ಕೂಡ ಒಂದು ಈ ಎಕ್ಸ್ ಮಿನಿಸ್ಟರ್ ಆಗಿರೋಂಥವ್ರು, ಅವರು ಕೂಡ ಒಂದು ಕೇಪಬಲ್ ಇರೋಂಥವ್ರು. ಪಾಟೀಲ್ ಏನಂದ್ರೆ ಈಗ ಆಲ್ಮೋಸ್ಟ್ ಈ ವೇಳೆ ಪುರಸಭೆ ಸದಸ್ಯೆ ಶಿಲ್ಪಾ ಅಜಿತ್, ಎಸ್ಆರ್ಎಸ್ ದೇವರಾಜ್, ರಾಮಕೃಷ್ಣ ಹೆಗ್ಡೆ, ತಾಲೂಕು ಬಿಜೆಪಿ ಉಪಾಧ್ಯಕ್ಷ ವಿನಯ್ ಕುಮಾರ್, ವೆಂಕಟೇಶ್ ಪ್ರಭು ಮುಂತಾದವರು ಹಾಜರಿದ್ದರು. ಶಂಕರ್, ಅಮೋಕ್ ಟಿವಿ, ದೇವನಹಳ್ಳಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ಪಟ್ಟಣ ಸೇರಿದಂತೆ ಸುಮಾರು 10ಕ್ಕೂ ಹೆಚ್ಚು ತಿನ್ನಲು ಯೋಗ್ಯವಲ್ಲದ ಬೆಲ್ಲ ತಯಾರಿಸುವ ಘಟಕವನ್ನು ಸುಮಾರು ವರ್ಷಗಳಿಂದ ಅಕ್ರಮವಾಗಿ ನಡೆಸುತ್ತಿದ್ದಾರೆ. ಈ ಬಗ್ಗೆ ಸ್ಥಳೀಯರು ದಾಳಿ ನಡೆಸಿದ್ದಾರೆ. ರಾಯಭಾಗ ಪಟ್ಟಣ ಸುತ್ತಮುತ್ತಲು ಇರುವ ಗ್ರಾಮದ ಆಲೆಮನೆಗಳ ಒಳ್ಳೆಯ ಬೆಲ್ಲ ತಯಾರಿಸುವ ಘಟಕದ ಪಾತ್ರೆ ತಳಕ್ಕೆ ತಾಗಿದ ಕಬ್ಬಿನ ರಸವನ್ನು ರಾಸಾಯನಿಕ ಪೌಡರ್ ಬಳಸಿ ಕ್ಯಾನ್ನಲ್ಲಿ ತಂದು ಅದನ್ನ ಪ್ಲಾಸ್ಟಿಕ್ ಹಾಗೂ ಕಬ್ಬಿನ ಸಿಪ್ಪೆಯಿಂದ ಕುದಿಸಿ ಕೆಟ್ಟ ಬೆಲ್ಲವನ್ನ ತಯಾರು ಮಾಡ್ತಾರೆ. ಇಲ್ಲಿ ತಯಾರಿಸಿದ ತಿನ್ನಲು ಯೋಗ್ಯವಲ್ಲದ ಕೆಟ್ಟ ಬೆಲ್ಲವನ್ನ ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಕೆಲವೊಂದು ನಗರ ಪಟ್ಟಣಗಳಿಗೆ ಮಕ್ಕಳು ತಿನ್ನುವ ಚಾಕ್ಲೇಟ್ ತಯಾರಿಸಲು ರವಾನಿಸುತ್ತಾರೆ. ही गरम करून स्वच्छ काढायचं, स्वच्छ काढून घाण ती निघल ती सगळं पडून टाकत आणि आपले घाण्यामध्ये असत ते सगळं स्वच्छ करायचं. असं हे तुम्ही माझ्या बाजारमध्ये सेल करताय? बाजारमध्ये सगळं
ಈ ಕೆಟ್ಟ ಬೆಲ್ಲವನ್ನ ಚಾಕ್ಲೇಟ್ ತಯಾರಿಸಲು ಬಳಸುತ್ತಾರೆ ಎಂಬ ಮಾತು ಕೇಳಿ ಬರ್ತಾ ಇದೆ. ಈ ಕೆಟ್ಟ ಬೆಲ್ಲವನ್ನ ತಿನ್ನೋದ್ರಿಂದ ಚಿಕ್ಕ ಮಕ್ಕಳ ಮೇಲೆ ಹಾಗೂ ಸಾರ್ವಜನಿಕರ ಆರೋಗ್ಯದ ಮೇಲೆ ಕೆಟ್ಟ ದುಷ್ಪರಿಣಾಮ ಬೀರುತ್ತದೆ ಹಾಗೂ ಕ್ಯಾನ್ಸರ್ನಂತಹ ರೋಗಗಳು ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟು ಮಾಡುತ್ತದೆ. ಕೆಟ್ಟ ಬೆಲ್ಲವನ್ನ ತಯಾರು ಮಾಡಲು ಪ್ಲಾಸ್ಟಿಕ್ ಮತ್ತು ಕಬ್ಬಿನ ಸಿಪ್ಪೆಗಳನ್ನ ಬಳಸುತ್ತಿದ್ದು ಇದರಿಂದ ಅರಣ್ಯ ನಾಶ ಹಾಗೂ ಪರಿಸರ ನಾಶ ಆಗಿದ್ದು ಕಂಡುಬಂದಿದೆ. ಅಲ್ಲಿಯ ರೈತರ ಕಬ್ಬಿನ ಬೆಳೆಗಳಿಗೆ ಹಾಗೂ ಅರಣ್ಯದಲ್ಲಿನ ಗಿಡಗಂಟೆಗಳಿಗೆ ಆಲೆಮನೆಯಿಂದ ಹೊರಬರುವ ಕಪ್ಪು ಬಣ್ಣದ ಹೊಗೆ ಬೆಳೆಗಳು ಗಿಡಗಂಟೆಗಳು ಮಲ್ಲೆ ಲೇಪಿತವಾಗಿ ಒಣಗಿ ಹೋಗಿದ್ದು ಕಂಡುಬಂದಿರುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ತಾಲೂಕಿನಲ್ಲಿ ತಿನ್ನಲು ಯೋಗ್ಯವಲ್ಲದ ಬೆಲ್ಲದ ಆಲೆಮನೆಗಳಿಗೆ ಭೇಟಿ ನೀಡಿ ಯಾವ ಕ್ರಮ ಜರುಗಿಸುತ್ತಾರೆ ಕಾದು ನೋಡಬೇಕಿದೆ. ಮಹದೇವ್ ಕಾಂಬ್ಳೆ, ಅಮೋಕ್ ಟಿವಿ, ರಾಯಭಾಗ. ರಾಮ ಮಂದಿರ ನಿರ್ಮಾಣಕ್ಕೆ ಯಾವುದೇ ಮುಸ್ಲಿಮರು ಸಂಘ ಸಂಸ್ಥೆಯವರು ವಿರೋಧ ವ್ಯಕ್ತಪಡಿಸಿಲ್ಲ, ಆದರೆ ಕಾಂಗ್ರೆಸ್ ಪಕ್ಷದ ನಾಯಕರು ಮಾತ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಗುಬ್ಬಿಯಲ್ಲಿ ತುರುವೇಕೆರೆ ಕ್ಷೇತ್ರದ ಶಾಸಕ ಎಂಟಿ ಕೃಷ್ಣಪ್ಪ ಕಿಡಿಕಾರಿದ್ದಾರೆ. ಗುಬ್ಬಿ ತಾಲೂಕಿನ ತುರುವೇಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬೋರಿನಪಾಳ್ಯ, ಬೆನಕನಗುಂದಿ, ಸಿಎಸ್ಪುರ ಕಾಲೋನಿ, ಅವಿರಹಳ್ಳಿ, ಹೊಸಹಳ್ಳಿ, ಕರಿಯಣ್ಣನಪಾಳ್ಯ, ಚೆಂಗಾವಿ ಕಾವಲ್ನಲ್ಲಿ 4 ಕೋಟಿ ವೆಚ್ಚದಲ್ಲಿ ಜಲಜೀವನ್ ಯೋಜನೆಗೆ ಭೂಮಿ ಪೂಜೆ ಮಾಡಿ ಮಾತನಾಡಿದರು. ಲೋಕಸಭಾ ಚುನಾವಣೆಯಲ್ಲಿ ಎರಡು ಪಕ್ಷಗಳು ಒಂದಾಗಿ ಕಾಂಗ್ರೆಸ್ ಪಕ್ಷವನ್ನ ಸೋಲಿಸುತ್ತಾರೆ ಎಂಬ ಭಯದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಇದ್ದಾರೆ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ನಾವಿಬ್ಬರು ಒಂದಾಗಿರುವುದು ಅವರಿಗೆ ನಡುಕ ಸೃಷ್ಟಿಸಿದೆ ಎಂದ ಅವರು, ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಸುಳ್ಳುಗಾರ ಮುಖ್ಯಮಂತ್ರಿ ಎಂದರೆ ಅದು ಸಿದ್ದರಾಮಯ್ಯ ಮಾತ್ರ. 7 ತಿಂಗಳ ಆಡಳಿತದಲ್ಲಿ ರಾಜ್ಯದ ಅಭಿವೃದ್ಧಿ ಶೂನ್ಯವಾಗಿದ್ದು ಯಾವುದೇ ಕೆಲಸಗಳು ನಡೆಯುತ್ತಿಲ್ಲ. ಹೀಗಾದರೆ ರಾಜ್ಯದ ಅಭಿವೃದ್ಧಿ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡುವುದು ಹೇಗೆ ಎಂದು ಪ್ರಶ್ನಿಸಿದರು. ರಾಜಕಾರಣ ಯಾರು ಶತ್ರು ಅಲ್ಲ, ಯಾರು ಮಿತ್ರರು ಅಲ್ಲ, ಸಮಯ ಬರ್ತಂಗೆ ಆಡ್ತೀವಿ ಅಷ್ಟೇ. ಅಲ್ಲ, ಭಾಳಷ್ಟು ಜನ ಜೆ ಡಿ ಎಸ್ ಅನ್ನು ಬಿಟ್ಟು ಕಾಂಗ್ರೆಸ್ಗೆ ಸೇರ್ತಾರೆ ಅಂತ ಒಬ್ಬರು ಶಾಸಕರು ಹೇಳಿಕೆ ಕೊಡ್ತಾರೆ. ಯಾರು ಕೊಡೋರು ಕೊಟ್ಕಲ್ಲಿ ಬಿಡಿ, ನಮ್ಮರು ಯಾರು ಕೊಡ್ತಾರೆ. ಕಾಂಗ್ರೆಸ್ ಅವ್ರಿಗೆ ಬೇರೆ ಕೆಲಸ ಇಲ್ಲ, ಅವ್ರಿಗೆ ನಡ್ಕ ಬಂದಿದೆ. ನಾವೆಲ್ಲೂ ಒಂದಾಗಿ 28 ಗೆಲ್ತೀವಿ ಅಂತ ಅವ್ರು ಹುಚ್ಚು ಸ್ಟೇಟ್ಮೆಂಟ್ ಕೊಡ್ತಾರೆ. ಈಗ ನೋಡೋಕ್ಕಲ್ವಾ, ಇಡೀ ರಾಷ್ಟ್ರದಲ್ಲಿ 142 crore ಜನ ರಾಮನ ದೇವಸ್ಥಾನ ಉದ್ಘಾಟನೆ ಮಾಡೋ ಖುಷಿ ಇರುವಾಗ ಯಾವ ಮುಸ್ಲಿಮರು ರಾಮನ ದೇವಸ್ಥಾನನ ಉದ್ಘಾಟನೆ ಮಾಡಿ ಅಂತ ವಿರೋಧ ಮಾಡ್ಯಾರ? ಯಾರ ಮುಸ್ಲಿಂ ಮಾಡೋರೇನ್ರಿ ಈ ರಾಷ್ಟ್ರದಲ್ಲಿ? ಯಾವ ಸಂಘ ಸಂಸ್ಥೆ ಮುಸ್ಲಿಮರು ಮಾಡೋರ? ಕಾಂಗ್ರೆಸ್ ಕೆಲಸದಿಂದ ಬರೀ ಮಾತಾಡ್ತಾರೆ ಅಷ್ಟೇ. ಸೊ ಅಭಿವೃದ್ಧಿ ಕೆಲಸಗಳೇನಾದ್ರು? ಜೀರೋ, ಜೀರೋ, ಬಿಗ್ ಜೀರೋ, ಏನೂ ಆಗಿಲ್ಲ. ಬರೀ ಅತ್ಯಂತ ಸುಳ್ಳುಗಾರ ಮುಖ್ಯಮಂತ್ರಿ ಈ ರಾಷ್ಟ್ರದಲ್ಲಿ ಅವನಿದ್ರೆ ಸಿದ್ದರಾಮಯ್ಯ, ಬರೀ ಸುಳ್ಳ, ಏನು ಮಾಡಕ. ಲೋಕಸಭಾ ಚುನಾವಣೆ ತುಮಕೂರು ಕ್ಷೇತ್ರದಿಂದ, ಸೊ ಒಂದು ಒಳ್ಳೆ ಫೈಟ್ ಆಗ್ತಾ ಇದೆ. ಬಿಜೆಪಿ ಕೊಡ್ಬೇಕಾ ಅಥವಾ ಜೆ ಡಿ ಎಸ್ ಕೊಡ್ಬೋದು ಅಥವಾ ಕುಮಾರಸ್ವಾಮಿ ಅವರೇ ಬರ್ತಾರೆ ಅಂತ ಒಂದು ನಮ್ಮ ನಾಯಕರುಗಳು ಇಬ್ಬರು ನಾಯಕರು ತೀರ್ಮಾನ ಮಾಡ್ತಾರೆ ಯಾರಿಗೆ ಮಾಡಬೇಕು ಅಂತ. ಅವ್ರ ಕೆಲಸ ಜವಾಬ್ದಾರಿ ನಮ್ದಷ್ಟೇ. ಅಲ್ಲ, ಬಿಜೆಪಿ ಜೆ ಡಿ ಎಸ್ ಶಾಸಕರು ಒಟ್ಟಿಗೆ ಹೋಗ್ತಾರ ಅಂತ ಜಿಲ್ಲೆಯಲ್ಲಿ ಎಲ್ಲ ಒಂದು ಕಡೆ ಎಲ್ಲ ಹೋಗ್ತೀವಿ. ಅಲ್ಲ, ಹೊಂದಾಣಿಕೆಯಿಂದ ಹೋಗ್ತಾರ? ಹೊಂದಾಣಿಕೆಯಿಂದ ಹೋಗಲೇಬೇಕಲ್ಲ, ಕಾಂಗ್ರೆಸ್ ತೆಗಿಬೇಕು ಮಾಡ್ಕೊಳ್ಳಿ. ಇನ್ನು ತುಮಕೂರು ಲೋಕಸಭಾ ಚುನಾವಣೆಗೆ ಯಾರೇ ಅಭ್ಯರ್ಥಿಯಾದರೂ ನಾವು ಎರಡು ಪಕ್ಷದವರು ಒಂದಾಗಿಯೇ ಅವರನ್ನು ಗೆಲ್ಲಿಸುವಂತಹ ಕೆಲಸ ಮಾಡ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಹೋಬಳಿ ಅಧ್ಯಕ್ಷ ಜಗದೀಶ್, ಮುಖಂಡರಾದ ಈಶ್ವರ್ ಗೌಡ ಕೃಷ್ಣ, ವೆಂಕಟೇಶ್ ಕೃಷ್ಣಪ್ಪ, ರಾಘವೇಂದ್ರ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಪ್ರಸನ್ನ, ಅಮೋಕ್ ಟಿವಿ, ಗುಬ್ಬಿ. ಇದಿಷ್ಟು ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.